ಈಗ ನಾವು ನಮ್ಮ ಕಂಪ್ಯೂಟರ್ನಲ್ಲಿ ಫೈಲ್ಸ್ ಮತ್ತು ಫೋಲ್ಡರ್ಗಳನ್ನು ಯಾವ ರೀತಿ ಸರ್ಚ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಈಗ ನೋಡಿ, ಇಲ್ಲಿ ಮೆನು ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಫೈಲ್ಸ್ ಐಕಾನ್ ಇದೆ, ಅದನ್ನು ಕ್ಲಿಕ್ ಮಾಡೋಣ. ಇಲ್ಲಿ ಹೋಮನ್ನು ಸೆಲೆಕ್ಟ್ ಮಾಡೋಣ. ಇಲ್ಲಿ ನಮಗೆ ಸರ್ಚ್ ಐಕಾನ್ ಕಾಣಿಸ್ತಾ ಇದೆ. ಈ ಸರ್ಚ್ ಐಕಾನನ್ನು ಕ್ಲಿಕ್ ಮಾಡಿ ನಮಗೆ ಬೇಕಾದಂತಹ ಒಂದು ಫೋಲ್ಡರನ್ನು ಇಲ್ಲಿ ಟೈಪ್ ಮಾಡುವ ಮುಖಾಂತರ ನಾವು ಫೋಲ್ಡರ್ ಅಥವಾ ಫೈಲನ್ನು ಹುಡುಕ್ಬೋದು. ಈಗ ಒಂದು ಉದಾಹರಣೆಯಾಗಿ ನಾನು ಒಂದು ಸೈನ್ಸ್ ಫೋಲ್ಡರನ್ನು ಹುಡುಕಿ ಯಾವ ರೀತಿ ಹುಡುಕುತ್ತೆ, ಯಾವ ರೀತಿ ಅದನ್ನು ಎಕ್ಸಿಕ್ಯೂಟ್ ಮಾಡ್ಬೋದು ಅನ್ನೋದನ್ನು ಈಗ ತಿಳ್ಕೊಳ್ಳೋಣ. ಈಗ ನನಗೆ ಸೈನ್ಸ್ ಫೋಲ್ಡರನ್ನು ಹುಡುಕ್ಬೇಕಾಗಿದೆ. ಇಲ್ಲಿ ಸೈನ್ಸ್ ಅಂತ ಟೈಪ್ ಮಾಡ್ತಾ ಇದ್ದೀನಿ. ನಾನು ಮಾಡೋಷ್ಟೊಳಗೆ ಇಲ್ಲಿ ಕೆಳಗಡೆ ನಮ್ಗೆ ಕಾಣಿಸ್ತಾ ಇದೆ ನೋಡಿ, ಸೈನ್ಸ್ ಫೋಲ್ಡರ್ ಅಂತ ಕಾಣಿಸ್ತಾ ಇದೆ. ನಾವು ನೇರವಾಗಿ ಅಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಈಗ ಸೈನ್ಸ್ ಫೋಲ್ಡರ್ ಸೆಲೆಕ್ಟ್ ಆಗಿದೆ. ಇದನ್ನು ಡಬಲ್ ಕ್ಲಿಕ್ ಮಾಡಿದಾಗ ನಮಗೆ ಸೈನ್ಸ್ ಫೋಲ್ಡರ್ ಓಪನ್ ಆಗುತ್ತೆ. ಸೊ ಈಗ ನಾವು ನಮ್ಮ ಕಂಪ್ಯೂಟರ್ನಲ್ಲಿ ಯಾವ ರೀತಿ ಒಂದು ಫೋಲ್ಡರನ್ನು ಹುಡುಕಬೇಕು, ಹುಡುಕಿ ಅದನ್ನು ಆಕ್ಸೆಸ್ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡ್ವಿ.